Father? Rose. Nan idak modlu nimmannellu nodey illvalla. Nan ninn nodidinalla. Baamma kootko. Kootko baamma. Father Abraham anta helidru. Adre Naanu Abraham. Neenu heltirodu nan tamma Abraham. Avan hesaru Philips Abraham. Naanu Jhon Abraham. Nenene nan Amerikadinda bande. ಬಂದ ತಕ್ಷಣ ನನ್ನ ತಮ್ಮ ಎಲ್ಲ ವಿಷಯ ಹೇಳ್ದ. ಅದೇ ನಿನ್ನ ಸಮಸ್ಯೆ ಪರಿಹಾರ ಮಾಡೋಗೋಣ ಅಂತ ಬಂದೆ. ಆತರ ನನ್ಗೆ ಯಾವ ಸಮಸ್ಯೆನೂ ಇಲ್ವಲ್ಲ. ನೋ ನೋ ನೋ, ಇಂಥ ವಿಷಯ ಯಾವ ಹುಡುಗಿನೂ ಯಾರತ್ರನೂ ಹೇಳಲ್ಲ. ನಿನಗೂ ಆದಿತ್ಯನಿಗೂ ಲವ್ ಅಂತೆ? ಇಲ್ಲ, ನಾನೇನು ಅವನೇ ಲವ್ ಮಾಡ್ತಿಲ್ಲ, ಅವನೇ ನನ್ನ ಹಿಂದೆ ಸುತ್ತ ಇದ್ದಾನೆ. ಛೇ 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 ಛೇ, ಹಾಗೆಲ್ಲ ಮಾತಾಡ್ಬೇಡ. ದೊಡ್ಡವರು ಪ್ರೀತಿನೇ ದೇವ್ರು ಅಂತ ಹೇಳ್ತಾರೆ. ನನ್ನ ತಮ್ಮ ಆಗಾಗ ಹೇಳ್ತಾನೆ ಇರ್ತಾನೆ, ಲವ್ ಈಸ್ ಗಾಡ್ ಅಂತ. ಈ ಲವ್ ನೆಲ್ಲ ನಾನೇ ಅವನಿಗೆ ಹೇಳ್ಕೊಟ್ಟಿದ್ದು. ಈ ಪ್ರಪಂಚದಲ್ಲಿ ಲವ್ ಮಾಡದೇ ಇರೋ ಮನುಷ್ಯ ಬದುಕಿರೋದೇ ವೇಸ್ಟ್. ನೀವು ಮಾತಾಡ್ತಾ ಇರೋದ್ ನೋಡಿದ್ರೆ ಫಾದರ್ ತರ ಇಲ್ಲ, ಲವರ್ ತರ ಇದೆ. ನಿಜ, ನನ್ನಂತ ಅಜ್ಞಾನಿಗಳು ಲವ್ ಮಾಡ್ತೀವಿ ದೇವರ್ನ. ಆದ್ರೆ ನಿನ್ನಂತ ಹುಡುಗಿರು ನನ್ನಂತ ಅಲ್ಲಲ್ಲ, ಆದಿತ್ಯ ಅಂತ ಹುಡುಗನ್ನ ಪ್ರೀತಿಸ್ಬೇಕು. ನೆನ್ನೆ ಆ ಹುಡುಗ ನನ್ನ ತಮ್ಮನ್ ಮೀಟ್ ಮಾಡಿ ನಾನು ರೋಜಿನೇ ಲವ್ ಮಾಡ್ತೀನಿ, ಅವಳನ್ನೇ ಮದುವೆ ಆಗ್ತೀನಿ ಅಂತ ಹಠ ಹಿಡ್ದ. ಅವಳು ಒಪ್ಕೊಳ್ಳಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೋತೀನಿ ಅಂತಾನು ಹೇಳ್ದ. ಅದಕ್ಕೆ ನನ್ನ ತಮ್ಮ ಓ ಅಂತ ಆಳಕ್ ಶುರು ಮಾಡ್ದ. ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ, ನಾನು ನಿಮ್ಮ ಮದುವೆ ಮಾಡಿಸ್ತೀನಿ ಅಂತಾನು ಪ್ರಾಮಿಸ್ ಮಾಡಿದ್ದೀನಿ. ಇದಕ್ಕೆ ನಿಮ್ಮ ತಂದೆ ತಾಯಿ ಏನಾದರೂ ಅಡ್ಡ ಬಂದ್ರೆ ಅವ್ರು ನಾನು ನೋಡ್ಕೋತೀನಿ. ಅವನು ಇನ್ನು ಮುಂದೆ ನಿನ್ನ ಹತ್ರ ಬಂದು ಐ ಲವ್ ಯು ಅಂದ್ರೆ ನೀನು ಐ ಲವ್ ಯು ಅನ್ನು. ಫಾದರ್ ಗಡ್ಡ ಜಾಸ್ತಿ ಇದೆ. ಹಾ ಹಾ, ಪರವಾಗಿಲ್ಲ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಅವನಿನ್ ಕಿಸ್ ಮಾಡಿದ್ರೆ ನೀನು ಕಿಸ್ ಮಾಡು, ಅವನಿನ್ ತಬ್ಕೊಂಡ್ರೆ ನೀನು ತಬ್ಕೋ. ಒಬ್ಬರನ್ನೊಬ್ರು ತಬ್ಕೊಂಡು ಈ ಪ್ರಪಂಚನೆ ಮರೆತು ಮಜವ ಆಗಿರಿ. ಆಹಾ, ಆ ಮಜಾ ನೆನೆಸ್ಕೊಂಡ್ರೆ ನನ್ನ ಮೈ ಎಲ್ಲ ಜುಮ್ ಅನ್ನತ್ತೆ. ಇದೆಲ್ಲ ನಾನು ಮಾಡ್ದೆ ಇದ್ರೆ ಅವನು ಸತ್ತೋಗ್ತಾನೆ.